ಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಶ್ರೀ ವಿಜಯದಾಸಾರ್ಯ ವಿರಚಿತ ಸಾಧನಾ ಭಾಗದ ಸುಳಾದಿ. ಅಪರೋಕ್ಷ ಜ್ಞಾನಿಗಳಿಗಾದರೂ ಪ್ರಾರಬ್ಧ ಕರ್ಮ ಬಿಡದು. ಪ್ರಾರಬ್ಧ ಕರ್ಮ ಹರಿಯ ಹೊರತು ಬಿಡಿಸುವರಿಲ್ಲ. ಇದರಿಂದ ಆವ ಸಾಧನವಿಲ್ಲ. ಪ್ರಾರಬ್ಧ ಕರ್ಮ ಬಿಡಿಸುವುದು ಹರಿ ಇಚ್ಛೆ ಅಂತ ತಿಳಿಸುವ ಸುಳಾದಿ. ಈ ಪ್ರಾರಬ್ಧ ಕರ್ಮವೇಸು ದಿವಸ ಉಂಟೋ, ನೀ ಪ್ರೀತಿಯಿಂದಲಿ ಪೇಳೋ ಜಿಯ. ನಾ ಪ್ರಪಂಚದವನಲ್ಲ ನಿರ್ಮಳನಾಗಿ ನುಡಿದೆ, ಹೇ ಪ್ರಾಣನಾಥನೇ ವರದಾಯಕ. ಆ ಪ್ರಕೃತಿ ಸಂಬಂಧದಿಂದ ಬಂದ ತ್ರಿಗುಣ ಸುಪ್ರಯೋಜನದಲ್ಲಿ ಮಿಳಿತವಯ್ಯ. ನಾ ಪ್ರಕೃತಿ ಕೂಲಗಾಣೆ ನಿನ್ನಿಚ್ಛೆಯಲ್ಲದೆ ಭೂಪ್ರಕರಣದಲ್ಲಿ ಚರಿಸಿದರು. ಸ್ವಪ್ರವೇಶದಿಂದ ಲೇಷ ಮಾತೂರ ಪೊಂದಿದ ಪ್ರತಿಬಂಧಕ ತೊಲಗುವುದೇ. ಶ್ರೀಪ್ರಿಯನಾದ ರಂಗ ವಿಜಯ ವಿಠಲ ನೀನೇ, ಈ ಪ್ರಕಾರ ಮಾಳ್ಪದು ಬಿಡಿಸಬಲ್ಲವರಿಲ್ಲ. ಸಾಕು ಸಾಕು ಎನಗೆ ಇಹಲೋಕದ ಸುಖ ಬೇಕು ಬೇಕು, ನಿನ್ನ ಚರಣ ಕಮಲವನ್ನು ನೂಕು ನೂಕು ಬಂದ ಭವವಾರಿದಿಯನ್ನು ಸಾಕು ಸಾಕುವುದು ಭಕ್ತರೊಳೆಣಿಸಿ. ಹಾಕು ಹಾಕು ಹಾಕದಿರು ಗರ್ಭದ ದುಃಖಕ್ಕೆ ಜೋಕಿ ಜೋಕಿ ಮಾಡು ಜ್ಞಾನ ಬಕುತಿ ಕೊಟ್ಟು. ಕಾಕುಲಾತಿ ಬಿಡಿಸು ಕಂಡಲ್ಲಿ ಚರಿಸಿದಂತೆ ಲೋಕನಾಯಕ ನಮ್ಮ ವಿಜಯ ವಿಠಲ. ಕರುಣಾಕರ ಮೂರ್ತಿಯೇ ಈ ವಾಕುಲಾಲಿಸುವುದು. ಇದರಿಂದ ಸಾಧನ ಇಪ್ಪದಿಲ್ಲವೋ ದೇವ, ಅದು ಭೂತವಾಗಿದೆ ನೋಡಿದದಕೋ. ಸದರವಿಲ್ಲದೆ ನಾನು ಅನುಭವಿಸುವ ಕರ್ಮ ಮುದದಿಂದ ತಿಳಿದರು ನೆಲೆಗಾಣೇನೋ. ಉದರ ಗೋಸುಗ ಹರಿ ತಿರುಗುವಂತೆ ಮಾಡಿದನೋ ಎಂಬುದು ಎನಗೆ ತೋರುತ್ತಿದೆ. ಇದರ ವಿಚಾರ ವಿಸ್ತಾರವಾಗಿ ನಿನಗೆ ಮೊದಲಿಂದ ಬಲ್ಲವಿಕೆ ನುಡಿವದೇನೋ. ಏರಿಸಿ ಬಾಣ ಹೊಡೆದಂತೆ ನಿತ್ಯ ದೇಶದ ಮೇಲೆ ಚರಿಸುವೆ ನಿನ್ನಿಂದಲೀ. ಮದವುಳ್ಳ ಮನುಜರ ಉನ್ನತ ತಗ್ಗಿಸಿ ಪದವಿಯ ಕೊಡುವವನೇ. ಉದಕ ಬೋಧನವೆಲ್ಲ ಪೂರ್ವೋಕ್ತ ಪ್ರಕಾರ ಪದೋಪದಿಗೆ ನೀನು ಇತ್ತಂತೇವೇ. ಮೆದವುತ್ತ ಶಾರೀರಾಧರಣದಲ್ಲಿ ಬಾಳಿ ಬದುಕುವೆನಯ್ಯ ಬಹು ಮಂದಿ ಕೂಡ. ಅಧಿಕ ಮತ್ತಾವುದು ನಿನ್ನ ಸಂಕಲ್ಪಕ್ಕೆ ತುದಿಯಷ್ಟು ಬಿಡಿಸಿ ಕೊಂಬುವನು ಇಲ್ಲ. ಬದಿಯಲ್ಲಿ ಇಪ್ಪಾಸಿರಿ ವಿಜಯ ವಿಠಲ, ಸರ್ವನಿಧಿ ನದಿಗಳು ನಿನ್ನ ಪದನಖದಲ್ಲಿ ಉಂಟು. ಪುರವೈರಿ ಚಂದ್ರಮ ಸುರಪತಿ ಭಾಸ್ಕರ ಸುರರಾಧ್ಯರಿಗೆ ತಪ್ಪಲರಿಯದು ಪ್ರಾರಬ್ಧ ನರದೇಹ ತೆತ್ತ ಮಂದರಿಗೆ ಬಿಡುವದೆ. ಹರಿ ನಿನ್ನ ಇಚ್ಛೆಯ ಪರಿಹರಿಸುವನಾರು, ಪರಧನ ಪರವೋದನ ಮಿಗಿಲಾದವು ಪರಿಪರಿಯಿಂದ ಬಂದರೆ ಉಣಲಿಬೇಕು. ಶಿರವನ್ನು ಬೀಸಿ ಕೊಸರಿಕೊಂಡರೆ ನಯ್ಯ ಬರಿದೆ ಎಲ್ಲದೆ ನಿಮನುಜರಿಂದಾಗುವುದೇನು. ಧರಿ ಮೇಲೆ ಇಪ್ಪ ಪರ್ಯಂತ ನೀನಿಟ್ಟ ತೆರದಲ್ಲಿ ಇರಬೇಕು ಸ್ಮರಣೆಯ ಮಾಡುತ್ತಾ. ಗುರುದ್ವಾರದಲ್ಲಿಂದ ದೊರೆತದ್ದೇ ಕೈಕೊಂಡು ಹರಿಯ ಧ್ಯಾನದೋಳಿರಬೇಕು ಇರಬೇಕು. ಇರವ ಬಲ್ಲವ ನಮ್ಮ ವಿಜಯ ವಿಠಲ ನಿನ್ನ ಚರಣವೇ ಪ್ರಧಾನ ಬಲವಾಗಿ ಇರಲಿ. ಆವಗತಿಯನಗೆ ಚಿಂತಿಸಿ ಇದ್ದೀಯ ಶೈವಾದಿ ಮತದವ ನಾನಲ್ಲ ಎಲ್ಲೋನಲ್ಲ. ಲಾವಕರಿಗೊಪ್ಪಿಸಿ ಗತಿಗೆಡಸದಿರುಟಾವಟಾವಿನಲ್ಲಿ ನಿನ್ನ ನಿಜ ವ್ಯಾಪಾರ ಉಂಟು. ಕಾವ ಪ್ರದಾತ ನೀನೆ ಕಂಡವನರಿಯೇ. ನೋವಾದರೂ ಪೋಗಲಾಡುವೆ ಶುದ್ಧ
ಜೀವಿಗಳಿಗೆ ಪಂಚ ಪ್ರಾಣನಾಗಿಪ್ಪೆನು ಇಪ್ಪನೆ ಗೋವ ಗೋಪೆರ ಕೂಡ ನಲಿದಾಡಿದ ವಾಸುದೇವ ಎನಗೆ ಕೇಳೋ ದೋಷ ಎಂಬುದು ಪುಸಿ ಈ ವಾಣಿ ದಯ ಮಾಡಿ ಇತ್ತದಕ್ಕೆ ಮುನ್ನೆ ಪಾವನ ಮಾಡುವುದು ಏಕ ಮನಸ್ಸು ಕೊಟ್ಟು ಕೋವಿದರಾಯ ನಮ್ಮ ವಿಜಯ ವಿಠಲ ನಿನ್ನ ಸೇವೆ ಒಂದುಳ್ಳರೆ ಯಾವತ್ತು ಸುಖ ಉಂಟು. ನಿನ್ನ ಮನಸ್ಸು ಬಂದದಲ್ಲದೆ ಜಗದೋಳು ಅನ್ಯ ಯೋಚನೆ ಇಲ್ಲ ವಿಜಯ ವಿಠಲ ದೊರೆಯೇ. ನಿನ್ನ ಮನಸ್ಸು ಬಂದದಲ್ಲದೆ ಜಗದೋಳು ಅನ್ಯ ಯೋಚನೆ ಇಲ್ಲ ವಿಜಯ ವಿಠಲ ದೊರೆಯೇ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಜಯ ವಿಜಯರಾಯ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವತ್ತು ನಾವು ಶ್ರೀ ವಿಜಯದಾಸಾರ್ಯ ವಿರಚಿತ ಸಾಧನಾ ಭಾಗ ಸುಳಾದಿಯಲ್ಲಿ ಪ್ರಾರಬ್ಧ ಕರ್ಮ ತಪ್ಪಿಸಲು ಅಪರೋಕ್ಷ ಜ್ಞಾನಿಗಳಿಗೂ ಆಗೋದಿಲ್ಲ, ಈ ಪ್ರಾರಬ್ಧ ಕರ್ಮದಿಂದ ಸಾಧನ ಆಗೋದಿಲ್ಲ ಅಂತ ಹೇಳೋದು ಈ ಸುಳಾದಿಯಲ್ಲಿ ತಿಳಿಸಿದ್ದಾರೆ. ಈ ಪ್ರಾರಬ್ಧ ಕರ್ಮ ಏಸು ದಿವಸ ಉಂಟೋ ನೀ ಪ್ರೀತಿಯಿಂದಲೇ ಪೇಳೋ ಜೀಯ ಅಂತ ಕೇಳ್ತಾರೆ. ಸ್ವಾಮಿ ನೀ ಹೇಳಪ್ಪ, ಈ ಪ್ರಾರಬ್ಧ ಕರ್ಮ ಎಷ್ಟು ದಿವಸ ಇರೋದು? ಈ ನಾವು ಸಂಚಿತ ಕರ್ಮಗಳು, ಹಿಂದೆ ಮಾಡಿದ ಕೆಲವು ಕರ್ಮಗಳನ್ನು ಅನುಭವಿಸುವುದು ಈ ಅದರಲ್ಲಿನ ಭಾಗ ಇವಾಗೆ ನಾವು ಮಾಡೋ ಕರ್ಮಗಳು. ಈ ಕರ್ಮಗಳು ಎಷ್ಟು ದಿನ ಇದೆ ಅಂತ ಹೇಳಪ್ಪ ಸ್ವಾಮಿ. ಈ ಪ್ರಪಂಚದವನಲ್ಲ ನಾನು, ನಿರ್ಮಳನಾಗಿ ನುಡಿತಾ ಇದ್ದೀನಿ. ಹೇ ಪ್ರಾಣನಾಥನೇ, ವರದಾಯಕ, ವರ ಕೊಡುವಾತನೇ ಪ್ರಾಣನಾಥ. ಆ ಪ್ರಕೃತಿ ಸಂಬಂಧದಿಂದ ಪ್ರಕೃತಿಯಲ್ಲಿ ಮಿಳಿತವಾಗಿದ್ದ ಈ ಸತ್ವ ರಜಸ್ಸು ತಮಸ್ಸು ಗುಣಗಳು ಇರೋದು ಸುಪ್ರಯೋಜನದಲ್ಲಿ ಮಿಳಿತವಯ್ಯ. ಅದು ಅಲ್ಲಿ ಮಿಳಿತ ಆಗಿದೆ, ಆದರೂ ನಾ ಪ್ರಕೃತಿ ಕೂಲ ಕಾಣೆ ನಿನ್ನಿಚ್ಛೆಯಲ್ಲದೆ ಭೂ ಪ್ರಕರಣದಲ್ಲಿ ಚರಿಸಿದರು. ಭೂಮಿಯೆಲ್ಲ ಸುತ್ತಿದ್ರೆ ಕೂಡ ನಿನ್ನೆ ಇಚ್ಛೆ ಇಲ್ಲಾರ್ದಗಿ ಆ ಮೂರು ಸ್ವಪ್ರವೇಶ ಮಾಡೋದಿಲ್ಲ. ಆ ಗುಣಗಳು ಲೇಷುರ ಮಾತುರ ಸ್ವಪ್ರವೇಶದಿಂದ ಲೇಷ ಮಾತುರ ಪೊಂದಿದ ಪ್ರತಿಬಂಧಕ ತೊಲಗುವುದೇ ಸ್ವಪ್ರಯೋಜನ. ಯಾವ ಪ್ರತಿಬಂಧಕಗಳು ತೊಲಗದಿಲ್ಲಪ್ಪ, ನಿನ್ನ ಇಚ್ಛೆಲಿಂದನೇ ಏನಾದರೆ ಕೂಡ ಆಗೋದು, ನಿನ್ನ ಇಚ್ಛೆಲಿಂದನೇ ಈ ಪ್ರಾರಬ್ಧ ಕರ್ಮ ಉಣೋದು ಕೂಡ. ಶ್ರೀ ಪ್ರಿಯನಾದ ರಂಗ ವಿಜಯ ವಿಠಲ ನೀನೇ ಈ ಪ್ರಕಾರ ಮಾಳ್ಪದು ಬಿಡಿಸಬಲ್ಲವರಿಲ್ಲ. ನೀನೇ ಈ ಥರ ಈ ಪ್ರಾರಬ್ಧ ಕರ್ಮನ ಉಣಿಸ್ತಾ ಇದ್ದರೆ ಬಿಡಿಸೋರು ಯಾರಿದ್ದಾರೆ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ ವಿಜಯದಾಸರು. ಸಾಕು ಸಾಕು ಎನಗೆ ಇಹಲೋಕದ ಸುಖ. ಈ ಲೋಕದಲ್ಲಿ ಸುಖಗಳು ಸಾಕು ಸ್ವಾಮಿ. ಬೇಕು ಬೇಕು ನಿನ್ನ ಚರಣ ಕಮಲವನ್ನು. ನಿನ್ನ ಚರಣ ಕಮಲದ್ರೊಳಗೆ ಸದಾ ಈ ಪ್ರಾರಬ್ಧ ಕರ್ಮ ಉಣ್ತಾ ಇರೋ ಕಾಲಕ್ಕೆ ದೇವರನ್ನೇ ಮರೆತು ಬಿಡೋ ಇದು ಬರುತ್ತೆ. ಇದು ನಮಗೆಲ್ಲರಿಗೂ ವಿಜಯದಾಸರು ಹೇಳ್ತಾ ಇದ್ದಾರೆ. ಅದಕ್ಕೆ ಸಾಕು ಈ ಇಹಲೋಕದ ಸುಖಗಳನ್ನು ಸಾಕು ಮಾಡಿ ಸ್ವಾಮಿಯ ಚರಣದಲ್ಲಿ ನಮ್ಮ ಮನಸ್ಸನ್ನು ಸದಾ ಇಡಬೇಕು. ನೂಕು ನೂಕು ಬಂದ ಭವಭಾರಿದಿಯನ್ನು, ಈ ಸಂಸಾರ ಎಂಬೋ ಸಾಗರವನ್ನು ನೂಕಿ ಬಿಡಪ್ಪ, ಅಲ್ಲಿಂದ ನನ್ನ ಹೊರಗೆ ಹಾಕು. ಸಾಕು ಸಾಕುವುದು ಎಣಿಸಿ ನನ್ನ ಸಾಕು ಆತ ನೀನೇ ಭಕ್ತರೊಳಗೆ ಇಟ್ಕೋ. ಹಾಕು ಹಾಕದಿರು ಗರ್ಭದ ದುಃಖಕ್ಕೆ, ಮತ್ತೆ ಮತ್ತೆ ಗರ್ಭದ ದುಃಖಕ್ಕೆ ನನ್ನ ಹಾಕಬೇಡ. ಜೋಕೆ ಜೋಕೆ ಮಾಡು, ಸಂರಕ್ಷಣೆ ಮಾಡು. ಜ್ಞಾನ ಭಕ್ತಿಯನ್ನು ಕೊಟ್ಟು ಸ್ವಾಮಿ ನೀನು ಹಾಕಿದರೂ ಪರವಾಗಿಲ್ಲ. ಆ ದುಃಖದೊಳಗೆ ಆ ಜನ್ಮ ಬಂದಾಗೆ ಕೂಡ ನಿನ್ನ ಜ್ಞಾನ ನೀನೇ ಮಾಡಿಸೋ ಆತ ಅಂಬೋ ಜ್ಞಾನ ಭಕ್ತಿ ಕೊಟ್ಟು ನನ್ನ ಸಲಹು ಸ್ವಾಮಿ. ಕಾಕುಲಾತಿ ಬಡಿಸು, ಕಂಡಲ್ಲಿ ಚರಿಸದಂತೆ ಕೆಟ್ಟ ಬುದ್ಧಿಗಳೆಲ್ಲ ತೆಗೆದುಬಿಟ್ಟು ಕಂಡಲ್ಲಿ ಹೋಗ್ಲಾರ್ದಗಿ ಲೋಕನಾಯಕ ನಮ್ಮ ವಿಜಯ ವಿಠಲ ಕರುಣಾಕರ ಮೂರ್ತಿಯೇ ಈ ವಾಕು ಲಾಲಿಸುವುದು ಅಂತ ಕೇಳ್ತಾರೆ. ಎಷ್ಟು ಜನ್ಮ ಕೊಟ್ಟರು ಕೊಡಬೇಡ, ಕೊಟ್ಟರು ನಿನ್ನಲ್ಲಿ ಜ್ಞಾನ ಭಕ್ತಿ ಕೊಡು. ಕೆಟ್ಟ ಕಡೆ ಹೋಗ್ಲಾರ್ದಗಿ ನೋಡು ಸ್ವಾಮಿ. ಈ ಪ್ರಾರಬ್ಧ ಕರ್ಮ ಅನುಭವಿಸೋ ಕಾಲಕ್ಕೆ ನಿನ್ನ ಮರೆತು ಬಿಡ್ತೀವಿ, ಅದನ್ನು ಮರಿಲಾರ್ದಗಿ ನೋಡು ಪ್ರಭೋ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಸಾಧನ ಇಪ್ಪದಿಲ್ಲವೋ ದೇವ, ಅದ್ಭುತವಾಗಿದೆ ನೋಡಿದದಕ್ಕೋ. ಇದರಿಂದ ಈ ಪ್ರಾರಬ್ಧ ಕರ್ಮಲಿಂದ ಸಾಧನ ಆಗ್ತಾ ಇಲ್ಲ,
ಅದ್ಭುತವಾಗಿದೆ ನೋಡಿದದಕ್ಕೋ ಸದರವಿಲ್ಲದೆ ನಾನು ಅನುಭವಿಸುವ ಕರ್ಮ ಸುಲಭವಲ್ಲಪ್ಪ. ಈ ನಾನು ಅನುಭವಿಸುವ ಕರ್ಮ ಮುದದಿಂದ ತಿಳಿದರೂ ನೆಲೆಗಾಣೆನೋ. ಎಷ್ಟು ನೀನು ಇದರಿಂದ ತಿಳಿದ್ರೆ ಕೂಡ ನೆಲೆಗಾಣೆನೋ. ಉದರ ಗೋಸುಗ ತಿರುಗಿಸುವಂತೆ ಮಾಡಿದನೋ ಎಂಬುದು ನನಗೆ ತೋರುತ್ತಿದೆ. ಉದರ ಗೋಸುಗ, ನಾವೆಲ್ಲ ಏನು ಅನ್ಕೋತೀವಿ, ಹೊಟ್ಟೆ ಸಲುವಾಗಿ ಇಷ್ಟೆಲ್ಲ ತಿಪ್ಪಲು ಪಡ್ತಾ ಇದ್ದೀವಿ, ದೇವ್ರು ಮಾಡಿಸ್ತಾ ಇದ್ದಾನೆ ಇದು ಅಂಥೇಳಿ. ಇದರ ವಿಚಾರ ವಿಸ್ತಾರವಾಗಿ ನಿನಗೆ ಮೊದಲಿಂದ ಬಲ್ಲವಿಕೆ ನುಡಿವದೇನೋ. ನಿನಗೆಲ್ಲ ಗೊತ್ತಪ್ಪ ಇದರ ವಿಚಾರ ನಿನಗೆಲ್ಲ ಗೊತ್ತು. ನಿನಗೆ ಮೊದಲಿಂದ ಗೊತ್ತಾದಾತ ನಿನಗೆ ನಾನೇನು ಹೇಳ್ತೀನಿ. ಹೆದೆ ಏರಿಸಿ ಬಾಣ ಹೊಡೆದಂತೆ ನಿತ್ಯ ದೇಶದ ಮೇಲೆ ಚೆರಿಸುವೆ ನಿನ್ನಿಂದಲಿ. 2 ದಾರಗಳ ಕಟ್ಟಿ ಬಿಲ್ಲಿನಲ್ಲಿ ಬಾಣ ಇಟ್ಟು ಹಾಕಿ ಎಳೆದು ಬಾಣ ಹೊಡೆದಂಗೆ 2 ಕಡೆ ಬಿಲ್ಲಿನ್ಗೆ ದಾರ ಕಟ್ಟಿದಾಗೆ ಆ ಬಾಣ ಹೊಡೆಯೋದು ಸುಲಭ. ಆ ಥರ ನಾನು ಈ ಭೂಮಿ ಮೇಲೆ ನಡೀತಾ ಇದ್ದೀನಿ. ದೇಶದೊಳಗೆ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಇದು ಮದವುಳ್ಳ ಮನುಜರ ಉನ್ನತ ತಗ್ಗಿಸಿ, ಭಾಳ ಮದ ಸೊಕ್ಕು, ನಾನು ಅಂಬೋ ಅಹಂ, ಇದನ್ನು ತಗ್ಗಿಸಿ ಪದವಿಯ ಕೊಡುವವನೇ ನೀನೇ ಅಲ್ಲಪ್ಪ. ಪದವಿ ಕೊಡಿಸುವ ಆತ, ಮೋಕ್ಷ ಕೊಡಿಸುವ ಆತ ನೀನೇ. ಆ ನಾನು ಮಾಡಿದೆ ಅಂಬೋದನ್ನು ತೊಲಗಿಸಿಬಿಡು ಸ್ವಾಮಿ. ನಾನು ಅಂಬೋದನ್ನು ತೆಗಿ. ಉದಕ ಓದನವೆಲ್ಲ ಪೂರ್ವೋಕ್ತ ಪ್ರಕಾರ ಪದೋಪದಿಗೆ ನೀನು ಇತ್ತಂತೇವೆ. ನೀರು ಭೋಜನ ಎಲ್ಲ ಮೊದಲಿಂದ ನೀನೇ ಕೊಡ್ತಾ ಇದ್ದೀಯಪ್ಪ. ನಾನು ಅದರ ಸಲುವಾಗಿ ತಿರುಗ್ತಾ ಇದ್ದೀನಿ ಅಂತ ಅಂಬೋದನ್ನು ಕೂಡ ತಪ್ಪಿಸ್ಬೇಕು ಸ್ವಾಮಿ. ಮೆದವುತ್ತ ಶಾರೀರ ಧರಣದಲ್ಲಿ ಬಾಳಿ ಬದುಕುವೆನಯ್ಯ ಬಹುಮಂದಿ ಕೂಡ. ಅದನ್ನು ತಿಂತಾ ನೀನು ಕೊಟ್ಟಿದ್ದನ್ನು ಉಣ್ತಾ ಬಹುಮಂದಿ ಕೂಡ ತಿರುಗ್ತಾ ಇದ್ದೀನಿ. ಅಧಿಕ ಮತ್ತಾವುದು ನಿನ್ನ ಸಂಕಲ್ಪಕ್ಕೆ ತುದಿಯಷ್ಟು ಬಿಡಿಸಿಕೊಂಬುವನು ಇಲ್ಲ. ನಿನ್ನ ಸಂಕಲ್ಪಕ್ಕೆ ಒಂದು ಚೂರು ತೃಣ ಕೂಡ ಬಿಡಿಸ್ಲಿಕ್ಕೆ ಆಗಲ್ಲ. ನೀನು ಏನು ಅಂದ್ಕೊಂಡಿದೆಯೋ ಅದು ಬಿಟ್ಟು ನಮಗೆ ಬೇರೆ ಕಡೆ ಏನು ಹೋಗ್ಲಿಕ್ಕಾಗಲ್ಲ. ಬದಿಯಲ್ಲಿ ಇಪ್ಪಸಿರಿ ವಿಜಯ ವಿಠಲ ನಮ್ಮ ಜೊತೆಗೆ, ನಮ್ಮ ಸುತ್ತಮುತ್ತು ವಿರಾಟ್ ರೂಪಿ ಪರಮಾತ್ಮ ಆಗಿ ನಿಂತಿದ್ದ ನಮ್ಮ ವಿಜಯ ವಿಠಲ ಸರ್ವ ನಿಧಿ ನದಿಗಳು, ಪರ್ವತಗಳು, ನದಿಗಳು ಎಲ್ಲ ನಿನ್ನ ಪದನಕದಲ್ಲಿ, ಕಾಲಿನ ಉಗುರು ಕೆಳಗೆ ಇದ್ದಾವೆ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ಪೂರವೈರಿ ಚಂದ್ರಮ ಸುರಪತಿ ಭಾಸ್ಕರ, ಶಿವ, ಈಶ್ವರ, ಚಂದ್ರ, ಇಂದ್ರಾದಿಗಳು, ಸೂರ್ಯ, ಹೀಗೆ ಸಮಸ್ತ ಸುರರಾಧ್ಯರಿಗೆ, ಸುರರಿಗೆ ತಪ್ಪಿದ್ದಲ್ಲ ಪ್ರಾರಬ್ಧ ಅಂಬೋದು. ನರದೇಹ ತೆತ್ತ ಮಂದರಿಗೆ ಬಿಡುವುದೇ, ನಮ್ಮಂಥವರಿಗಂತೂ ಆ ಪ್ರಾರಬ್ಧ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. ದೇವತೆಗಳಿಗೇ ಬಿಡ್ತಾ ಇಲ್ಲ. ಹರಿ ನಿನ್ನ ಇಚ್ಛೆಯ ಪರಿಹರಿಸುವನಾರು. ಹರಿ ನಿನ್ನ ಇಚ್ಛೆ, ಅದನ್ನು ಬದಲಾವಣೆ ಮಾಡಿಸೋರು ಯಾರೂ ಇಲ್ಲ. ಪರಧನ ಪರವೋದನ ಮಿಗಿಲಾದವು ಪರಿಯಿಂದ ಬಂದರೆ ಉಣಲಿಬೇಕು. ಬೇರೆ ಕಡೆಯಿಂದ ಧನ ಆಗಿರ್ಬೋದು, ಓದನ, ಊಟ ಎಲ್ಲ ಬಂದಿದ್ದು ನಾವು ಉಣಬೇಕು. ಅಂದರೆ ಹಿಂದಿನ ಜನ್ಮದ್ದು ಏನೇನು ಮಾಡಿದ್ದೀವೋ ಆ ಕರ್ಮ, ಈಗಿನ ಜನ್ಮದಾಗೆ ಮಾಡಿದ ಕರ್ಮ ಪ್ರತಿಯೊಂದು ನಾವು ಉಣಲೇಬೇಕು. ಶಿರವನ್ನು ಬೀಸಿ ಕೊಸರಿಕೊಂಡರೇನಯ್ಯ, ನನಗೆ ಬೇಡ ಅಂತಂದು ತಲೆ ಆಡಿಸಿದ್ರೆ ಏನಾಗತ್ತೆ? ಧರೆ ಮೇಲೆ ಇಪ್ಪ ಪರ್ಯಂತ ನೀನಿಟ್ಟ ತೆರದಲ್ಲಿ ಇರಬೇಕು ಸ್ಮರಣೆಯ ಮಾಡುತ್ತಾ. ಈ ಭೂಮಿ ಮೇಲೆ ಇದ್ದ ಪರ್ಯಂತರ ನೀನು ಹೇಳಿದಂಗೆ ಇರಬೇಕು, ಸ್ಮರಣೆ ಮಾಡ್ತಾ. ನೀನಿಟ್ಟ ಪರ್ಯಂತ ನೀನು ಹೇಗೆ ನಮ್ಮನ್ನು ಇಟ್ಟಿದ್ದೀಯೋ ಇಟ್ಟಂಗೆ ಇರುವೆನೋ ಹರಿಯೇ ಎನ್ನ ದೊರೆಯೇ ಅಂಥೇಳಿ ನೀನಿಟ್ಟಿದಂಗೆ ನಾವು ಇರಬೇಕಪ್ಪ. ಗುರುದ್ವಾರದಲ್ಲಿಂದ ದೊರೆತದ್ದು ಕೈಕೊಂಡು, ಗುರುಗಳಿಂದ ಏನು ಹೇಳ್ತಾ ಇದ್ದಾರೋ ಅದನ್ನೆಲ್ಲ ತಿಳ್ಕೊಂಡು ಹರಿಯ ಧ್ಯಾನದೊಳಿರಬೇಕು ಹರಿಯ ಧ್ಯಾನದೊಳಗೆ ಇರಬೇಕು. ಇರವ ಬಲ್ಲವ ನಮ್ಮ ಎಲ್ಲ ಗೊತ್ತಿದ್ದಾತ ನಮ್ಮಪ್ಪ ವಿಜಯ ವಿಠಲ, ನಿನ್ನ ಚರಣವೇ ಪ್ರಧಾನ ಬಲವಾಗಿ ಇರಲು. ಚರಣವೇ ನನಗೆ ಪ್ರಧಾನ ಅಪ್ಪ. ಅದೇ ಬಲವಾಗಿ ಇದ್ದ ಮೇಲೆ ಯಾವ ಪ್ರಾರಬ್ಧ ಇದ್ದರೆ ಕೂಡ ನಿನ್ನ ಚರಣದೊಳಗೆ ನಾನು ಆ ಸುಖನ ಅನುಭವಿಸ್ತಾ ಇದ್ದೀನಿ, ನಿನ್ನ ನಾಮಾಮೃತವನ್ನು ಅಂತ ಹೇಳ್ತಾರೆ. ಆವ ಗತಿ ನನಗೆ ಚಿಂತಿಸಿ ಇದ್ದೀಯಾ? ಯಾವ ಗತಿ ಅಂತ ಚಿಂತಿಸ್ತಾ ಇದ್ದೀಯಾ? ಚಿಂತಿಸ್ಬೇಡ್ರಿ. ಶೈವಾದಿ ಮತದವ ನಾನಲ್ಲ, ಎಲೋನಲ್ಲ. ನಾನು ಶೈವಾದಿ ಮತದವನಲ್ಲ, ನಾನು ಮಧ್ವ ಮತದೊಳಗೆ ಹುಟ್ಟಿದವನು, ತಾರತಮ್ಯ ಜ್ಞಾನ ಇದ್ದವನು, ನೀನೇ ಸರ್ವೋತ್ತಮ ಅಂತ ತಿಳಿದವನು.
ಲಾವಕರಿಗೊಪ್ಪಿಸಿ ಗತಿಗೆಡಿಸದಿರು, ದುಷ್ಟರಿಗೆ ಒಪ್ಪಿಸ್ಬೇಡಪ್ಪ ನನ್ನ. ಕೆಟ್ಟ ಕಡೆ ದ್ಯಾಸ ಹೋಗ್ಲಾರ್ದಾಗೆ ಮಾಡು. ಠಾವಿನಲ್ಲಿ ನಿನ್ನ ನಿಜ ವ್ಯಾಪಾರ ಉಂಟು. ನಿಮಿಷ ನಿಮಿಷಕ್ಕೆ ಮಾಡುವ ಪ್ರತಿ ಕೆಲಸದಲ್ಲಿ ನಿನ್ನ ವ್ಯಾಪಾರ ಇದೆ ಸ್ವಾಮಿ. ಕಾವ ಪ್ರದಾತ ನೀನೇ, ಕಂಡವ ನರಿಯೇ ನೀನೇ ಕಾಯೋ ತಪ್ಪ. ನಾನು ಕಂಡವರನ್ನು ಅರಿಯೋದಿಲ್ಲ, ಕೇಳೋದಿಲ್ಲ. ನೋವಾದರೂ ಪೋಗಲಾಡುವೆ. ಎಷ್ಟು ನೋವು ಬಂದರೂ ಏನಿದ್ರು ಅದನ್ನು ಹೊರಗೆ ಹಾಕಿ ಶುದ್ಧ ಜೀವಿಗಳಿಗೆ ಪಂಚಪ್ರಾಣನಾಗಿ ಇಪ್ಪೆನು. ಶುದ್ಧ ಜೀವಿಗಳಿಗೆ ಪಂಚಪ್ರಾಣನಾಗಿ ಇದ್ದೀಯಪ್ಪ ನೀನು. ಗೋಪೇರ ಕೂಡ ನಲಿದಾಡಿದ ವಾಸುದೇವ, ಗೋಪೇರ ಕೂಡ ನಲಿದಾಡಿದ ತಪ್ಪ ವಾಸುದೇವ. ಎನಗೆ ಕೇಳೋ ದೋಷ ಎಂಬುದು ಪುಸಿ, ದೋಷ ಎಂಬುದು ಇದೆ. ಈ ವಾಣಿ ದಯಮಾಡಿ ಇತ್ತದಕ್ಕೆ ಮುನ್ನೆ ಪಾವನ ಮಾಡುವುದು ಏಕ ಮನಸ್ಸು ಕೊಟ್ಟು. ಒಳ್ಳೆ ಮನಸ್ಸು, ಒಂದೇ ಮನಸ್ಸು ನಿನ್ನ ನಾಮಸ್ಮರಣೆಯಲ್ಲಿ ಇಡಿಸಿ. ಏನೇ ಪ್ರಾರಬ್ಧ ಇದ್ದರೂ ಅದನ್ನು ಉಣ್ತಾ ಇದ್ದರು ನಿನ್ನ ನಾಮಸ್ಮರಣೆ ಬಿಡಿಸ್ಬೇಡಪ್ಪ. ಕೋವಿದರಾಯ ಪಂಡಿತರಿಗೆ ತಂದೆಯಾದ ನೀನು ನಮ್ಮಪ್ಪ ವಿಜಯ ವಿಠಲ. ನಿನ್ನ ಸೇವೆ ಬಂದುಳ್ಳರೆ ಯಾವತ್ತೂ ಸುಖ ಉಂಟು. ನಿನ್ನ ಸೇವೆ ಇದ್ದರೆ ಸಾಕಪ್ಪ, ಯಾವತ್ತಿಗಾದರೂ ಅದೇ ಸುಖ. ನಿನ್ನ ನಾಮಾಮೃತ ಎಂಬೋ ಸುಖದಲ್ಲಿ ಈ ಪ್ರಾರಬ್ಧ ಅನುಭವಿಸ್ತಾ ಇದ್ದರೂ ಅದರೊಳಗೆ ಓಡಾಡಿಸೋಪ್ಪ ತಂದೆ ಅಂತ ಕೇಳ್ತಾ ಇದ್ದಾರೆ. ನಿನ್ನ ಮನಸ್ಸು ಅಲ್ಲದೆ ಜಗದೊಳು ಅನ್ಯ ಯೋಚನೆ ಇಲ್ಲ ವಿಜಯ ವಿಠಲ ದೊರೆಯೇ ಅಂತ ಹೇಳ್ತಾ ಇದ್ದಾರೆ. ನಿನ್ನ ಮನಸ್ಸು ಬಂದಿದ್ದಲ್ಲಾರ್ದಾಗಿ ಬೇರೆ ಯೋಚನೆನೇ ಇಲ್ಲಪ್ಪ. ನಿನ್ನ ಮನಸ್ಸು ಬಂದಿದ್ದಲ್ಲದೆ ಜಗದೊಳಗೆ ಅನ್ಯ ಯೋಚನೆಗಳೇ ಇಲ್ಲ ವಿಜಯ ವಿಠಲ ದೊರೆಯೇ ಅಂಥೇಳಿ ವಿಜಯದಾಸರು ಇಲ್ಲಿ ಅತ್ಯದ್ಭುತವಾಗಿ ಪ್ರಾರಬ್ಧ ಕರ್ಮ ಉಣಲೇಬೇಕು. ಉಣ್ತಾ ಕೂಡ ಸ್ವಾಮಿಯ ನಾಮಸ್ಮರಣೆಯನ್ನು ಬಿಡಬಾರದು ಅಂಥೇಳಿ ಆ ದೇವರ ಪಾದದ್ರೊಳಗೆ ನಮ್ಮ ಸದಾ ಉಣ್ತಾ ಇರೋ ಕಾಲಕ್ಕೆ ನಮ್ಮ ಪ್ರಾರಬ್ಧವನ್ನು ಉಣ್ತಾ ಆ ಸ್ವಾಮಿ ಕೊಟ್ಟಿದ್ದು. ಇಟ್ಟಂಗೆ ಇರುವೆನೋ ಹರಿಯೇ ಎನ್ನ ದೊರೆಯೇ, ನಿನ್ನ ನಾಮಸ್ಮರಣೆ ಮಾಡೋದು ಮಾತ್ರ ಬಿಡಿಸ್ಬೇಡ ಸ್ವಾಮಿ ಅಂತ ಹೇಳಿ ಅದನ್ನು ಬೇಡ್ಕೋತಾ ಇರಬೇಕು ಅಂಥೇಳಿ ವಿಜಯದಾಸರು ಇಲ್ಲಿ ಹೇಳಿದ್ದಾರೆ. ಇದರಲ್ಲಿ ಏನಾದರೂ ತಪ್ಪುಗಳು ಹೇಳಿದ್ದಲ್ಲಿ ಕ್ಷಮಿಸ್ರಿ. ನನಗೆ ಸ್ವಾಮಿ ಎಷ್ಟು ಅರ್ಥ ಹೇಳಿದಾನೋ, ನನ್ನೊಳಗೆ ನಿಂತು ಎಷ್ಟು ನುಡಿಸಿದಾನೋ ಅಷ್ಟೇ ಹೇಳಕ್ಕೆ ಪ್ರಯತ್ನ ಮಾಡಿರೋದು. ಹರೇ ಶ್ರೀನಿವಾಸ, ಜಯ ವಿಜಯರಾಯ. ಶ್ರೀಕೃಷ್ಣ ಅರ್ಪಣಮಸ್ತು. ನಾಹಂಕರ್ತ ಹರಿಕರ್ತ.